ನಮಸ್ಕಾರ ವೀಕ್ಷಕರೇ, ಇಂದಿನ ನ್ಯೂಸ್ಗೆ ಸ್ವಾಗತ. ನಾನು ಅಕ್ರಮ್ ಮೋಮಿನ್. ಬಿಜೆಪಿ ಅವರಿಂದ ನಾನು ಕಲಿಯೋದು ಏನೂ ಇಲ್ಲ. ಸಮ್ಮಿಶ್ರ ಸರ್ಕಾರ ಜನಪರ ಸರ್ಕಾರ. ಕುಸುಮಾ ಶಿವಳ್ಳಿ ಅವರನ್ನು ಬೆಂಬಲಿಸಿ ಮೇ 22ರಂದು ಸಮ್ಮಿಶ್ರ ಸರ್ಕಾರಕ್ಕೆ 1 ವರ್ಷ ತುಂಬುತ್ತೆ. ಈ ಸರ್ಕಾರಕ್ಕೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀವು ತುಂಬಬೇಕು ಎಂದು ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳಿದ್ದಾರೆ. ಕುಂದಗೋಳದಲ್ಲಿ ಮೈತ್ರಿ ಅಭ್ಯರ್ಥಿ ಕುಸುಮಾ ಶಿವಳ್ಳಿ ಪರ ಬಹಿರಂಗ ಸಮಾವೇಶದಲ್ಲಿ ಮಾತನಾಡಿದ ಅವರು, ನಾವ್ಯಾರೂ ನಿರೀಕ್ಷೆ ಮಾಡಿದ ಚುನಾವಣೆ ಇದಲ್ಲ. ಶಿವಳ್ಳಿ ಜನಸಾಮಾನ್ಯರ ಪರ ಕೆಲಸ ಮಾಡುತ್ತಿದ್ದ ಪ್ರತಿನಿಧಿಯಾಗಿದ್ದರು. ಶಿವಳ್ಳಿ ನಿಧನರಾದ ಹಿಂದಿನ ದಿನ ನಾನು ಶಿವಳ್ಳಿ ಹೊರಟಿ ಒಟ್ಟಾಗಿಯೇ ಇದ್ವಿ. ಶಿವಳ್ಳಿ ಅಂದು ಆಡಿದ ಮಾತುಗಳು ಇಂದು ನನ್ನ ಕಿವಿಯಲ್ಲಿ ಪಿಸುಗುಡುತ್ತಿವೆ. ಶಿವಳ್ಳಿಯವರ ಪತ್ನಿ ಕುಸುಮಾ ಕಿಮ್ಸ್ ಆಸ್ಪತ್ರೆಯಲ್ಲಿ 3 ಮಕ್ಕಳಿಗೆ ಜನ್ಮ ನೀಡಿದ್ರು. ಶಾಸಕರಾದ್ರು ಅವರಿಗೆ ಗರ್ವ ಇರಲಿಲ್ಲ ಅನ್ನೋದು ಇದರಿಂದಲೇ ತಿಳಿಯುತ್ತೆ. ಶಿವಳ್ಳಿ ಹಣ ಗಳಿಸದೆ ಜನರನ್ನ ಗಳಿಸಿದ್ದಾರೆ. ಜಾತಿ ಆಧಾರದ ಮೇಲೆ ಏನನ್ನು ನಿರ್ಧಾರ ಮಾಡಬೇಡಿ. ಶಿವಳ್ಳಿ ತೀರಿದಾಗಲೂ ಅವರ ಪುತ್ರಿ SSLC ಪರೀಕ್ಷೆ ಬರೆದು 76% ಪಡೆದಿದ್ದು ಹೆಮ್ಮೆಯ ಸಂಗತಿಯಾಗಿದೆ ಎಂದರು. ಸಿದ್ದರಾಮಯ್ಯ ಆಶೀರ್ವಾದ ಇರುವಾಗಲೇ ಈ ದೋಸ್ತಿ ಸರ್ಕಾರ ಸುಭದ್ರವಾಗಿರುತ್ತದೆ. ಮಾಧ್ಯಮಗಳು ಬಿಜೆಪಿ ನಾಯಕರ ಮಾತು ಕೇಳಿ ಗಡುವಿನ ಧಾರಾವಾಹಿ ಪ್ರಸಾರ ಮಾಡುತ್ತಿದ್ದಾವೆ ಎಂದು ಕಿಡಿಕಾರಿದ್ದಾರೆ. ಸಾಲ ಮನ್ನಾ ಮಾಡೋ ವಿಚಾರದಲ್ಲಿ ಬಿಜೆಪಿಯವರು ಸುಳ್ಳು ಹೇಳುತ್ತಿದ್ದಾರೆ. ಧಾರವಾಡ ಜಿಲ್ಲೆಗೆ 290 ಕೋಟಿ ಅನುದಾನ ನೀಡಿದ್ದೇವೆ. ಬಿಜೆಪಿ ಮುಖಂಡರಿಗೆ ನಾಚಿಕೆಯಾಗಬೇಕು. 45,000 ಕೋಟಿ ಸಾಲ ಮನ್ನಾ ಮಾಡಿದ ಏಕೈಕ ಸರ್ಕಾರ ಅಂದ್ರೆ ಅದು ದೋಸ್ತಿ ಸರ್ಕಾರ. ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾಗ ಹಾಕಿಕೊಂಡಿದ್ದ ಅನೇಕ ಯೋಜನೆಗಳನ್ನ ಮುಂದುವರಿಸಿದ್ದೇವೆ ಎಂದರು. ಜನ್ಮ ಕೊಟ್ಟಿದ್ದಾರೆ, ಆ 3 ಮಕ್ಕಳನ್ನ ಜನ್ಮವನ್ನ ಕೊಡಬೇಕಾದ್ರೆ ಹೆರಿಗೆ ಆಗ್ತಕ್ಕಂತ ಸಂದರ್ಭದಲ್ಲಿ KMC ಆಸ್ಪತ್ರೆ ಸರ್ಕಾರಿ ಆಸ್ಪತ್ರೆನಲ್ಲಿ ಆ 3 ಮಕ್ಕಳು ಜನನ ಆಗ್ತಕ್ಕಂಥದ್ದಕ್ಕೆ ಇದೇ ಆಸ್ಪತ್ರೆಯಲ್ಲಿ ನಾನು ಇವತ್ತು ನನ್ನ ಒಂದು ಧರ್ಮಪತ್ನಿಯನ್ನ ನಾನೇನು ಅಲ್ಲಿ ಅಡ್ಮಿಟ್ ಮಾಡಿದ್ದೆ ಅಂತಕ್ಕಂತ ಒಂದು ವಿಷಯಗಳನ್ನು ಹೇಳಿದ್ದಾರೆ. ಬಡವರ ಬಗ್ಗೆ ಅವ್ರಿಗಿದ್ದಂತ ಒಂದು ಕಾಳಜಿ ಏನಿದೆ, ದಯವಿಟ್ಟು ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇಂಥ ಒಂದು ಕುಟುಂಬ ಏನಿದೆ ಇವತ್ತು ನಿಮ್ಮ ಮುಂದೆ ಈ ನನ್ನ ಸಹೋದರಿ ಕೈ ಜೋಡಿಸಿ ಮನವಿ ಮಾಡ್ಲಿಕ್ಕೆ ನಿಂತಿದ್ದಾರೆ. ಅಮಾಯಕ ಹೆಣ್ಣು ಮಗಳು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೀನಿ ನಾನು. ಯಾವುದೇ ರೀತಿಯ ಗರ್ವ ಇಲ್ಲದೆ ಶಿವಳ್ಳಿ ಅವರು ಅತ್ಯಂತ ಸರಳ ಸಜ್ಜನಿಕೆಯ ಬಹುಶಃ ಅವರು ವಿಧಾನಸೌಧದ ಜೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಬಲಿಯಾದ ಲೈನ್ಮನ್. ಬೀದರ್ ಜಿಲ್ಲೆಯ ಬ್ಯಾಲೆಹಳ್ಳಿ ಗ್ರಾಮದಲ್ಲಿ ಹತ್ತಿರ ಇರುವ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಕೇಂದ್ರದ ಎದುರು ಜೇಮ್ಸ್ ಕಮ್ ಲೈನ್ಮನ್ ವಿದ್ಯುತ್ ಲೈನ್ ಆಫ್ ಮಾಡಲು ಹೋಗಿ ಆಫ್ ಮಾಡುವ ಲಿವರ್ಗೆ ವಿದ್ಯುತ್ ತೆರೆದ ಪರಿಣಾಮ ವಿದ್ಯುತ್ ತಗಲಿ ಸ್ಥಳದಲ್ಲೇ ಮೃತಪಟ್ಟ ಘಟನೆ ನಿನ್ನೆ ಸಾಯಂಕಾಲ 6 ಗಂಟೆ ಸುಮಾರಿಗೆ ನಡೆದಿದೆ. ಮೃತ ಲೈನ್ಮನ್ ರಾಯಚೂರಿನ ಮಾನ್ವಿ ತಾಲೂಕಿನ ಲಿಂಗರಾಜ್ ತಂದೆ ರಮೇಶ್ ನಾಯಕ್ 23 ವಯಸ್ಸಿನವರು ಎಂದು ತಿಳಿದು ಬಂದಿದೆ. ಬನಹಟ್ಟಿ ಸಮೀಪ ಟ್ರಾನ್ಸ್ಫಾರ್ಮರ್ ದುರಸ್ತಿ ಮಾಡುತ್ತಿದ್ದ ವೇಳೆ ಹೆಸ್ಕಾಂ ರಬಕವಿ ಘಟಕ ಲೈನ್ಮನ್ ಓರ್ವ ನಿರ್ಲಕ್ಷ್ಯದಿಂದ ಪವರ್ ಲೈನ್ ತಲೆಗೆ ತಗುಲಿ ತೀವ್ರ ಗಾಯಗೊಂಡ ಪ್ರಾಣಾಪಾಯದಿಂದ ಪಾರಾದ ಘಟನೆ ನಡೆದಿದೆ. ರಬಕವಿ ಹೆಸ್ಕಾಂನಲ್ಲಿ ಕೆಲಸ ಮಾಡುತ್ತಿದ್ದ ಮೂಲತಃ ಮಾಲಿಂಗ್ಪುರದ ನಿವಾಸಿ ವಿನಾಯಕ್ ಚಮಕೇರಿ ತೀವ್ರ ಗಾಯಗೊಂಡ ಪರಿಣಾಮ ಸದ್ಯ ಬೆಳಗಾವಿ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ಹೆಸ್ಕಾಂ ಅಧಿಕಾರಿ ಶಕುಂತಲಾ ನಾಯಕ್ ತಿಳಿಸಿದ್ದಾರೆ. ರಬಕವಿ ಬನಹಟ್ಟಿ ನಗರಸಭೆ ವ್ಯಾಪ್ತಿಯ ಹೊಸೂರಿನ ಮುಖ್ಯ ರಸ್ತೆಯಲ್ಲಿರುವ ಟ್ರಾನ್ಸ್ಫಾರ್ಮರ್ನಲ್ಲಿ ಮಧ್ಯಾಹ್ನ ಈ ಅವಘಡ ಸಂಭವಿಸಿದೆ. ಕೆಲಸ ಮಾಡುವ ವೇಳೆ ತಾಂತ್ರಿಕ ದೋಷವಿದ್ದ ಟ್ರಾನ್ಸ್ಫಾರ್ಮರ್ನಲ್ಲಿ ವಿದ್ಯುತ್ ಇರಲಿಲ್ಲ. ಇದಕ್ಕೆ ಸಮೀಪವಿದ್ದ ವಿದ್ಯುತ್ ಮಗ್ಗಳಿಗೆ ಸಂಚರಿಸುವ ಮೋಟಿ ಪವರ್ ಲೈನ್ಗೆ ಈ ವ್ಯಕ್ತಿ ತಲೆ ಸ್ಪರ್ಶವಾಗಿದ್ದರ ಹಿನ್ನೆಲೆ ಅದೇ ಟ್ರಾನ್ಸ್ಫಾರ್ಮರ್ ಮೇಲೆ ನೇತಾಡುತ್ತಿದ್ದುದನ್ನ ಸ್ಥಳದಲ್ಲಿದ್ದ ಜನತೆ ತಕ್ಷಣವೇ ಆ ವ್ಯಕ್ತಿಯ ರಕ್ಷಣೆಗೆ ಮುಂದಾಗಿ ಭಾರಿ ಅನಾಹುತವನ್ನ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಟ್ರಾನ್ಸ್ಫಾರ್ಮರ್ ಸ್ಥಳಾಂತರಿಸಿ ಇಲ್ಲಿನ ಟ್ರಾನ್ಸ್ಫಾರ್ಮರ್ ರಸ್ತೆಗೆ ಅಂಟಿಕೊಂಡೇ ಇದ್ದು ದಿನಪೂರ್ತಿ ಸಂಚರಿಸುವ ಜನರಿಗೆ ತುಂಬಾ ತೊಂದರೆಯಾಗುತ್ತಿದೆ. ಇದನ್ನು ಸ್ಥಳಾಂತರಿಸಬೇಕೆಂದು ಕಳೆದ 2-3 ವರ್ಷಗಳಿಂದ ಹೆಸ್ಕಾಂ ಇಲಾಖೆಗೆ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಜಾಗ ಬದಲಿಸಬೇಕೆಂದು ಸ್ಥಳೀಯರ ಒತ್ತಾಯವಾಗಿದೆ. ತಾಂತ್ರಿಕ ದೋಷವಿರುವ ಟ್ರಾನ್ಸ್ಫಾರ್ಮರ್ ಮೇಲೆ ಕೆಲಸ ನಿರ್ವಹಿಸುವ ಸಂದರ್ಭ ಮತ್ತೊಂದು ಸರ್ವಿಸ್ ವಿದ್ಯುತ್ ತಂತಿ ತಗುಲಿ ಅವಘಡ ಸಂಭವಿಸಿದೆ. ವ್ಯಕ್ತಿ ವಿನಾಯಕ್ ಚಮಕೇರಿ ಪ್ರಾಣಾಪಾಯದಿಂದ ಪಾರಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾನೆ ಎಂದು ಶಕುಂತಲಾ ನಾಯಕ್ ಸಹಾಯ ಕಾರ್ಯನಿರ್ವಾಹಕ ಅಧಿಕಾರಿ ಹೆಸ್ಕಾಂ ವಿಭಾಗ ರಬಕವಿ ತಿಳಿಸಿದ್ದಾರೆ. ಕೃಷ್ಣಾ ನದಿ ಬತ್ತಿ ಹೋಗಿದರೂ ಟ್ಯಾಂಕರ್ಗಳ ಮುಖಾಂತರ ನದಿಯಲ್ಲಿ ಬಾವಿ ತೋಡಿ ನೀರು ಸಂಗ್ರಹಿಸಿ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿ ಜಾತ್ರೆ ಉಗಾರದಲ್ಲಿ ಆಚರಣೆ ಮಾಡಲಾಯಿತು. ಕಾಗವಾಡ ತಾಲೂಕಿನ ಉಗಾರ ಖುರ್ದ ಗ್ರಾಮ ದೇವತೆ ಶ್ರೀ ಲಕ್ಷ್ಮೀದೇವಿ ಜಾತ್ರಾ ಆಚರಣೆ
ಕಳೆದ ಅನೇಕ ವರ್ಷಗಳ ಬಳಿಕ ಇದೇ ಪ್ರಥಮ ಬಾರಿಗೆ ಕೃಷ್ಣಾ ನದಿ ಸಂಪೂರ್ಣವಾಗಿ ಬತ್ತಿ ಹೋಗಿದ್ದು ಸದ್ಭಕ್ತರು ದೇವಿಗೆ ದೀರ್ಘ ನಮಸ್ಕಾರ ಹಾಕಿ ಸ್ನಾನ ಮಾಡಲು ನೀರಿನ ಅವ್ಯವಸ್ಥೆ ಆಗಿದ್ದರಿಂದ ನದಿಯಲ್ಲಿ ಬಾವಿ ತೋಡಿ ನೀರು ಸಂಗ್ರಹಿಸಿ ಭಕ್ತರಿಗೆ ಪೂರೈಸುವ ಕಹಿ ದಿನ ಕಾಣಬೇಕಾಯಿತು ಎಂದು ದಾದೋಬಾ ತೋರಶೆ ನಂದಿನಿ ಹೇಳಿದರು. ಸೋಮವಾರರಂದು ಶ್ರೀ ಲಕ್ಷ್ಮೀದೇವಿ ಪಲ್ಲಕ್ಕಿ ಮೆರವಣಿಗೆ ಕೃಷ್ಣಾ ನದಿಯವರೆಗೆ ಹೋಗಿ ಪೂಜೆ ಸಲ್ಲಿಸಿ ಮರಳಿ ಮಂದಿರಕ್ಕೆ ಬಂದು ಪ್ರದಕ್ಷಿಣೆ ಹಾಕಿ ಸದ್ಭಕ್ತರಿಂದ ಸಾಮೂಹಿಕ ಪೂಜೆ ಸಲ್ಲಿಸಲಾಯಿತು. ಪ್ರತಿ ವರ್ಷ ಮಂದಿರದಿಂದ ಕೃಷ್ಣಾ ನದಿಯವರೆಗೆ ಹೋಗಿ ನದಿಯ ನೀರಿನಿಂದ ಜಲಾಭಿಷೇಕ ಮಾಡಿ ನದಿಗೆ ಪೂಜೆ ಸಲ್ಲಿಸುವ ಪ್ರಥೆ ಇದೆ. ಆದರೆ ನದಿ ಬತ್ತಿ ಹೋಗಿದ್ದರಿಂದ ಆ ಕ್ರಿಯೆ ಇಲ್ಲಿಗೆ ನಡೆಯಲಿಲ್ಲ. ಇದು ಎಲ್ಲ ಭಕ್ತರ ಮನದಲ್ಲಿ ಒಂದು ಸಂಕಟ ವ್ಯಕ್ತವಾಗುತ್ತಿತ್ತು. ಜಾತ್ರೆಯ ನಿಮಿತ್ತ ಸಾವಿರಾರು ಸಂಖ್ಯೆಯಿಂದ ಎತ್ತು ಆಕಳುಗಳ ಸಂತೆ ಪ್ರಾರಂಭವಾಗಿದೆ. ಕುಡಿಯುವ ನೀರಿನ ಸಮಸ್ಯೆ ಅರಿತು ಉಗಾರ ಸಕ್ಕರೆ ಕಾರ್ಖಾನೆ MD ಚಂದನ್ ಶಿರ್ಗಾಂವ್ಕರ್ ಇವರು ಟ್ಯಾಂಕರ್ಗಳ ಮುಖಾಂತರ ದನಕರುಗಳಿಗೆ ಮತ್ತು ಜಾತ್ರೆಯಲ್ಲಿನ ಜನರಿಗೆ ನೀರು ಪೂರೈಸಿ ಮಾನವೀಯತೆ ಮೆರೆದಿದ್ದಾರೆ. ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಗೌಡರ ಮನೆತನದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂಜಯ್ ಪಾಟೀಲ್, ದೀಪಕ್ ಪಾಟೀಲ್, ಪುರಸಭೆ ಸದಸ್ಯರಾದ ಬಾಳಕೃಷ್ಣ ಪಾಟೀಲ್, ದಾದೋಬಾ ತೋರ್ಷೆ ಅಕ್ಷಯ್ ಪಾಟೀಲ್, ಮಂಜುನಾಥ್ ತೆರ್ದಾಳ್, ಪ್ರಕಾಶ್ ತಬಾಜ್, ಮದನ್ ದೇಸಿಂಗೆ, ಜಾತ್ರಾ ಕಮಿಟಿಯ ಅಧ್ಯಕ್ಷ ದಾದೋಬಾ ತೋರುಷೆ, ಧನ್ಪಾಲ್ ವಾಗ್ಮೋಡೆ, ಗಣಪತಿ ಘಾರ್ಗೆ, ಸುರೇಶ್ ವಾಗ್ಮೋಡೆ, ಪ್ರಫುಲ್ ತೋರುಷೆ, ಯೋಗೇಶ್ ಕುಂಬಾರ್, ರಾಯಪ್ಪ ಕೋಳಿ, ಬಸ್ಸು ಸಾಂಗಾವೆ, ಮಂಜುನಾಥ್ ತೆರ್ದಾಳ್, ವಿಜಯ ಆಸೋದೆ, ಸುಜಯ್ ಫರಾಕಟ್ಟೆ, ಬಂಡು ಗುರವ್, ರಾಜು ಗುರವ್, ದಿಲೀಪ್ ಹಲ್ಲುಳೆ, ಗಣಪತಿ ಘಾರ್ವೆ ಸೇರಿದಂತೆ ಅನೇಕ ಸದ್ಭಕ್ತರು ಪಾಲ್ಗೊಂಡಿದ್ದರು. ಅಲ್ಲ, ಈ ಉಗಾರ್ ಜಾತ್ರೆ ಪ್ರಾರಂಭ ಆಗಿದೆ ಎಷ್ಟು ವರ್ಷ ಆಯ್ತದ? ಶಂಬರ್ ವರ್ಷ ಆಗಿರ್ಬೇಕು. ಆದ್ರೆ ಕೃಷ್ಣ ನದಿ ಒಳಗೆ ಬತ್ತಿ ಹೋಗಿದ್ದು ಫಸ್ಟ್ ಟೈಮ್? ಫಸ್ಟ್ ಟೈಮ್ ನಾಲ್ಕು ವರ್ಷ ಹಿಂದ್ಗಡೆ ಆಗಿತ್ತು, ಎಷ್ಟು ಇಲ್ಲ ಆಗಿತ್ತು. ಈ ವರ್ಷ ಕಂಪ್ಲೀಟ್ ಕೊರಡ ಐತಿ. ಇದ ಜಾತ್ರೆ ಹಿಂಗಾದ್ರೆ ಇನ್ನೊಂದು ಥೋಡಿ ದಿನ ಜಾತ್ರೆ ಮುರಿಪಾಯಿ ಬರ್ತೈತಿ. ಅದರಿಂದ ಉಗಾರ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಸಾಕಷ್ಟು ಪ್ರಾಬ್ಲಮ್ ಆಗಿದೆ. ಆಮೇಲೆ ಎಲ್ಲ ಬೋರ್ವೆಲ್ಸು ಕೊಳವೆ ಬಾವಿ ಎಲ್ಲೂ ನೀರಿಲ್ಲ, ಕುಡಿಲ ಕೂಡ ನೀರಿಲ್ಲ. ಹೀಗಾಗಿ ಕೃಷ್ಣ ಇವರು ಮಹಾರಾಷ್ಟ್ರದಿಂದ ನಮ್ಮ ಗ್ರಾಮದ ಲಕ್ಷ್ಮೀದೇವಿ ಜಾತ್ರೆಯ ಮೊದಲನೇ ಸಲ ಈ ಪರಿಸ್ಥಿತಿ ನಮಗೆ ಬಂದಿದೆ. ಎಲ್ಲ ಚುನಾವಣೆ ನೀತಿ ಸಹಿತ ಜಾರಿಯಲ್ಲಿದ್ದರೂ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಸಚಿವ ಪ್ರಿಯಾಂಕ್ ಖರ್ಗೆಗೆ ಪೊಲೀಸ್ ಪೈಲಟ್ ನೀಡುತ್ತಿರುವುದು ತಪ್ಪು. ಪೊಲೀಸ್ ಪೈಲಟ್ ಕಾರ್ಯನಿರ್ವಹಿಸಿದ ಪೊಲೀಸ್ ಸಿಬ್ಬಂದಿಯನ್ನು ತಕ್ಷಣ ಅಮಾನತುಗೊಳಿಸಲು ಪಿ ರಾಜು ಆಗ್ರಹಿಸಿದ್ದಾರೆ. ಹೌದು, ಚಿಂಚೋಳಿ ಉಪಚುನಾವಣಾ ಬಿಜೆಪಿ ಅಭ್ಯರ್ಥಿ ಪರವಾಗಿ ಪ್ರಚಾರದ ವೇಳೆ ಡಿಜೆ ಬಳಸಲಾಗಿದೆ ಎಂಬ ಆರೋಪದ ಹಿನ್ನೆಲೆ ಕುರ್ಚಿ ಶಾಸಕ ಪಿ ರಾಜು ಮತ್ತು ಕಲಬುರಗಿ ASP ಅಕ್ಷಯ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಅಲ್ಲದೆ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಸಚಿವ ಪ್ರಿಯಾಂಕ ಅವರಿಗೆ ಪೊಲೀಸ್ ಪೈಲಟ್ ನೀಡಿರುವುದರ ಬಗ್ಗೆನೂ ಶಾಸಕರು ಗರಂ ಆಗಿದ್ದಾರೆ. ಕುರ್ಚಿ ಶಾಸಕ ಪಿ ರಾಜು ಮತ್ತು ಕಲಬುರಗಿ ASP ಅಕ್ಷಯ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಚಿಂಚೋಳಿ ಉಪಚುನಾವಣಾ ಬಿಜೆಪಿ ಅಭ್ಯರ್ಥಿ ಪರವಾಗಿ ಪ್ರಚಾರದ ವೇಳೆ ಡಿಜೆ ಬಳಸಲಾಗಿದೆ ಎಂಬ ಆರೋಪದ ಹಿನ್ನೆಲೆ ಸ್ಥಳಕ್ಕೆ ಭೇಟಿ ನೀಡಿ ಪ್ರಚಾರಕ್ಕೆ ASP ಅಡ್ಡಿಪಡಿಸಿದ್ದು ಮಾತಿನ ಚಕಮಕಿಗೆ ಕಾರಣವಾಗಿದೆ. ಡಿಜೆ ಅಲ್ಲ, ಅನುಮತಿ ಪಡೆದು ಸ್ಪೀಕರ್ ಅಳವಡಿಸಿದ ವಾಹನ ಬಳಸಲಾಗಿದೆ. ಇದು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಅಲ್ಲ ಎಂದು ಶಾಸಕ ಪಿ ರಾಜು ವಾದ ಮಾಡಿದ್ದಾರೆ. ಮೊಬೈಲ್ ಫೋನ್ನಲ್ಲಿ RO ಅಧಿಕಾರಿಯೊಂದಿಗೆ ಮಾತನಾಡಿ ಪೊಲೀಸರ ವಿರುದ್ಧ ಪ್ರಕರಣ ದಾಖಲಿಸಲು ಆಗ್ರಹಿಸಿದ ಶಾಸಕ ರಾಜು ಮಲ್ಲಿಕಾರ್ಜುನ್ ಖರ್ಗೆ ಕುಟುಂಬದ ಪರವಾಗಿ ಜಿಲ್ಲಾ ಪೊಲೀಸರು ಮತ್ತು ಚುನಾವಣಾ ಅಧಿಕಾರಿಗಳು ಕೆಲಸ ಮಾಡುತ್ತಿದ್ದಾರೆಂದು ಆರೋಪಿಸಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದರೂ ಮಲ್ಲಿಕಾರ್ಜುನ್ ಖರ್ಗೆ ಹಾಗೂ ಸಚಿವ ಪ್ರಿಯಾಂಕ ಅವರಿಗೆ ಪೊಲೀಸ್ ಪೈಲಟ್ ನೀಡಿರುವುದು ತಪ್ಪು. ಪೊಲೀಸ್ ಪೈಲಟ್ ಕಾರ್ಯನಿರ್ವಹಿಸಿದ ಪೊಲೀಸ್ ಸಿಬ್ಬಂದಿಯನ್ನು ತಕ್ಷಣ ಅಮಾನತುಗೊಳಿಸಲು ಆಗ್ರಹಿಸಿದ್ದಾರೆ. ASP ಅಕ್ಷಯ್ ಅವರ ಮೊಬೈಲ್ನಿಂದಲೇ ಮಾತನಾಡಿ RO ಅಧಿಕಾರಿ ಮುಂದೆ ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ಪಿ ರಾಜು ನೇರವಾಗಿ ಬಂದು ಭೇಟಿಯಾಗಿ ದೂರು ದಾಖಲಿಸುವುದಾಗಿ ತಿಳಿಸಿದ್ದಾರೆ. ಮಾತಿನ ಚಕಮಕಿ ನಡೆದಿರುವ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸರ್, ನನಗೆ ಫಸ್ಟ್ ನಾನು ಓವರ್ ಫೋನ್ ನಾನು ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಕೋಡ್ ಆಫ್ ಕಂಡಕ್ಟ್ ಇದ್ದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ನೀವು ಪೈಲಟ್ ಪ್ರೊವೈಡ್ ಮಾಡಿದ್ದೀರಿ. ಈಸ್ ಇಟ್ ನಾಟ್ ದ ವಯೊಲೇಷನ್ ಆಫ್ ಕೋಡ್ ಆಫ್ ಕಂಡಕ್ಟ್?
ಇದಕ್ಕೆ ನಾನು ಸರ್ ಲೆಟ್ ಮೀ ಕಂಪ್ಲೀಟ್ ಸರ್, ಇದಕ್ಕೆ ನಾನು ಓವರ್ ಫೋನ್ ಎಸ್ ಪಿ ಅವರ ಫೋನ್ ಮೂಲಕ ನಿಮಗೆ ಸರ್ ನನ್ನ ವಿಡಿಯೋ ಅದು ನನಗೆ ಬೇಕದು ಸರ್, ಇಟ್ಸ್ ಮೈ ರೈಟ್ ಸರ್, ಇಟ್ಸ್ ಮೈ ರೈಟ್ ಸರ್, ನಾನೇನು ಮಾತಾಡ್ತೀನಿ ಅದನ್ನ ನಾನು ವಿಡಿಯೋ ಮಾಡ್ಕೊಳ್ಳೋದು, ಇಟ್ಸ್ ಮೈ ರೈಟ್ ಸರ್. ಸರ್ ಈಗ ಎಸ್ ಪಿ ಅವರ ಮೊಬೈಲ್ ಮೂಲಕ ನಾನು ನಿಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ, ರಾಜ್ಯದ ಮಾಧ್ಯಮಕ್ಕೆ ಕಂಪ್ಲೇಂಟ್ ಮಾಡ್ತಾ ಇದ್ದೀನಿ. ಖರ್ಗೆ ಅವರ ಪರವಾಗಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಎಲೆಕ್ಷನ್ ಆಫೀಸರ್ ಕೆಲಸ ಮಾಡ್ತಾ ಇದ್ದೀರಾ, ಸೊ ನನ್ನ ಕಂಪ್ಲೇಂಟ್ ಬರ್ಕೊಳ್ಳಿ. ಇಷ್ಟು ದಿನದಿಂದ ಪೊಲೀಸ್ ಆಫೀಸರ್ಸು ಪೈಲಟ್ ಹೇಗೆ ಮಾಡಿದ್ರು, ಪೊಲೀಸ್ ಪೈಲಟ್ ಹೇಗೆ ಕೊಟ್ಟಿದ್ದಾರೆ ಸರ್? ಇದೊಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಳ್ಳಿ ಸರ್. ನಾನು ಡಿಜೆಗೆ ಸೌಂಡ್ ಬಾಕ್ಸ್ಗೆ ವ್ಯತ್ಯಾಸ ಇಲ್ವಾ ಸರ್? ಈ ಗಾಡಿಯನ್ನು ನನ್ನ ಕ್ಷೇತ್ರದಲ್ಲಿ ನಾನು ಪ್ರಚಾರ ಮಾಡಿದ್ದೀನಿ, ಎಂ ಎಲ್ ಎ ಆಗಿದ್ದೀನಿ, ಲೋಕಸಭೆಗೆ ಇದೇ ಗಾಡಿ ಇದೇ ಸ್ಪೀಕರ್ ಬಳಸಿದ್ದೀವಿ, ಎಂ ಪಿ ಎಲೆಕ್ಷನ್ ಮಾಡಿದ್ದೀವಿ, ಶಿಕಾರಿಪುರದಲ್ಲಿ ಯಡಿಯೂರಪ್ಪನವರ ಕ್ಷೇತ್ರಕ್ಕೆ ಇದನ್ನು ಮಾಡಿದ್ದೀವಿ. ಒಂದು ಪ್ರಚಾರದ ಮೈಕ್ ಸೆಟ್ ಕೂರಿಸೋದಕ್ಕೆ ಗುಲ್ಬರ್ಗಾದಲ್ಲಿ ಪರ್ಮಿಷನ್ ಇಲ್ವಾ ನಮಗೆ? ಬಟ್ ನೀವು ಪೊಲೀಸರು ಸೇರಿ ಎಲೆಕ್ಷನ್ ಮಾಡ್ತಾ ಇದ್ದೀರಿ, ಅವರಿಗೆ ಪೈಲಟ್ ಕೊಡ್ತಾ ಇದ್ದೀರಿ, ಪೊಲೀಸರು ತಗೊಂಡು ಹೋಗ್ತಾ ಇದ್ದಾರೆ. ಸೊ ನಾನು ಎಲ್ಲ ಮೀಡಿಯಾಗೂ ಕೂಡ ಇದನ್ನು ಹೇಳ್ತಾ ಇದ್ದೀನಿ ಸರ್, ಇದನ್ನ ಓವರ್ ಫೋನ್ ಓರಲ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಇಮಿಡಿಯೇಟ್ ಆಗಿ ಯಾರ್ಯಾರು ಪೊಲೀಸ್ ಆಫೀಸರ್ ಪೈಲಟ್ ಡ್ಯೂಟಿ ಮಾಡಿದ್ದಾರೆ ಲೆಟ್ ದೆಮ್ ಸಸ್ಪೆಂಡ್ ಇಮಿಡಿಯೇಟ್ಲಿ. ಐ ವಿಲ್ ಕಮ್ ಅಂಡ್ ಮೀಟ್ ಯು ಸರ್.